నైన్త్ స్టాండర్డ్న మొదలనే చాప్టర్ నంబర్ సిస్టమ్. ఈ నంబర్ సిస్టమ్న కలియోదకిన ముంచె స్వల్ప ఇంట్రడక్షన్ అన్న మాట్కొడన. ఫస్ట్గా డిజిట్స్, ಹಾಗಾದರೆ ಡಿಜಿಟ್ಸ್ ಅಂದರೆ ಏನು ಅಂದರೆ, ನಾವು ನಂಬರ್ಸ್ ಶುರುವಾಗೋಕ್ಕಿಂತ ಮುಂಚೆ ಡಿಜಿಟ್ಸ್ ಶುರು ಆಗ್ತಾ ಹೋಗುತ್ತೆ. ಡಿಜಿಟ್ಸ್ ಅಂದರೆ ಎ ಡಿಜಿಟ್ ಈಸ್ ಎ ಸಿಂಗಲ್ ನ್ಯೂಮರಿಕಲ್ ಸಿಂಬಲ್ ಫ್ರಮ್ 0 to 9. ಅಂದರೆ 0 to 9 ಬರುವಂತಹ ನ್ಯೂಮರಿಕಲ್ ಸಿಂಬಲ್ಗಳನ್ನು ನಾವು ಡಿಜಿಟ್ಸ್ ಅಂತ ಹೇಳ್ತೀವಿ. ನೋಡಿ, ದಟ್ ಈಸ್ 0, 1, 2, 3, 4, 5, 6, 7, 8 ಆರ್ 10 ಡಿಜಿಟ್ಸ್. ಟೋಟಲ್ 10 ಡಿಜಿಟ್ಸ್ ಇದೆ ನಮ್ಮ ಹತ್ರ. ಓಕೆ, ನೆಕ್ಸ್ಟ್ ಬರೋದು ನಂಬರ್ಸ್. ಹಾಗಾದರೆ ನಂಬರ್ಸ್ ಅಂದರೆ ಏನು ಅಂತ ನೋಡಿದರೆ, ನಂಬರ್ ಈಸ್ ಎ ನ್ಯೂಮರಿಕಲ್ ಸಿಂಬಲ್ ವಿಚ್ ಕ್ಯಾನ್ ಬಿ ರಿಟರ್ನ್ ಯೂಸಿಂಗ್ ಡಿಜಿಟ್ಸ್. ಅಂದರೆ ಆ ಡಿಜಿಟ್ಸ್, ನಮ್ಮ ಹತ್ರ 10 ಡಿಜಿಟ್ಸ್ ಇದೆಯಲ್ಲ, ಆ 10 ಡಿಜಿಟ್ಗಳನ್ನು ಬಳಸಿ ನಾವು ಬರಿತೀವಲ್ಲ, ಅದನ್ನು ನಾವು ನಂಬರ್ಸ್ ಅಂತ ಹೇಳ್ತೀವಿ. ಹಾಗಾದರೆ ನಂಬರ್ಸ್ ಯಾವ್ಯಾವ ರೀತಿ ಬರುತ್ತೆ ಅಂತ ನೋಡಿದರೆ, ವಿ ಕ್ಯಾನ್ ರೈಟ್ ದ ನಂಬರ್ಸ್ ಆ್ಯಸ್, ಇಲ್ಲಿ ನಾವು ಡಿಫ್ರೆಂಟಾಗಿ ನಂಬರ್ಗಳನ್ನು ಬರಿತಾ ಹೋಗ್ಬೋದು. ಫಸ್ಟಿಗೆ ಸಿಂಗಲ್ ಡಿಜಿಟ್ ನಂಬರ್, ನೋಡಿ 0, 1, 2, 3, 4, 9 ಹೇಳಿದ, ಅದನ್ನು ನಾವು ಸಿಂಗಲ್ ಡಿಜಿಟ್ ನಂಬರ್ಸ್ ಅಂತೀವಿ. ಇದನ್ನು ನಾವು 0 to 9 ನಾವು ಡಿಜಿಟ್ಸ್ ಅಂತಲೂ ಹೇಳ್ತೀವಿ, ಮತ್ತು ಅವು ನಂಬರ್ಗಳು ಸಹ ಆಗಿರುತ್ತೆ. ನೆಕ್ಸ್ಟ್ 2 digit number, ಅಂದರೆ 10 to 99 ನಾವು 2 digit number. ನೆಕ್ಸ್ಟ್ 3 digit number, ಅಂದರೆ ಇಟ್ಸ್ 3 digit number ಸ್ಟಾರ್ಟ್ಸ್ ಫ್ರಮ್ 100 to 999. ಅಂದರೆ ಇದು ಹಂಗೆ ಕಂಟಿನ್ಯೂಷನ್ ಆಗುತ್ತೆ, ಇಟ್ಸ್ ಗೋನ್, ಇಟ್ಸ್ ಸೊ ಆನ್ ಆ್ಯಂಡ್ ಕಂಟಿನ್ಯೂ, ಇದು ಮುಂದುವರಿಯುತ್ತೆ ಹೀಗೆ. ಇದಾದಮೇಲೆ ನಮಗೆ ಡಿಫ್ರೆಂಟ್ ಟೈಪ್ಸ್ ಆಫ್ ನಂಬರ್ಗಳು ಬರ್ತಾ ಹೋಗುತ್ತೆ. ಅದರಲ್ಲಿ ಮೊದಲನೇದು ನ್ಯಾಚುರಲ್ ನಂಬರ್. ಹಾಗಾದರೆ ನ್ಯಾಚುರಲ್ ನಂಬರ್ ಅಂದರೆ ಏನು ಅಂದರೆ, ನ್ಯಾಚುರಲ್ ನಂಬರಿಗೆ ನಾವು ಇನ್ನೊಂದು ಹೆಸರನ್ನು ಹೇಳ್ತೀವಿ. ನ್ಯಾಚುರಲ್ ನಂಬರ್ ಈಸ್ ಆಲ್ಸೋ ಕಾಲ್ಡ್ ಆ್ಯಸ್ ಕೌಂಟಿಂಗ್ ನಂಬರ್ಸ್. ನೋಡಿ, ಅಲ್ಲೇ ಹೇಳ್ತೆ ನ್ಯಾಚುರಲ್ ಕೌಂಟಿಂಗ್ ನಂಬರ್ಸ್. ಕೌಂಟಿಂಗ್ ನಂಬರ್ಸ್ ಆರ್ ಕಾಲ್ಡ್ ನ್ಯಾಚುರಲ್ ನಂಬರ್ಸ್. ನಾವು ಕೌಂಟಿಗೆ ಬಳಸುವಂತಹ ನಂಬರ್ಗಳನ್ನು ನಾವು ನ್ಯಾಚುರಲ್ ನಂಬರ್ ಅಂತ ಹೇಳ್ತೀವಿ. ದ ಸೆಟ್ ಆಫ್ ನ್ಯಾಚುರಲ್ ನಂಬರ್ಸ್ ಆರ್ ರೆಪ್ರೆಸೆಂಟೆಡ್ ಬೈ ಇಂಗ್ಲೀಷ್ ಕ್ಯಾಪಿಟಲ್ ಲೆಟರ್ ಎನ್ ಅಂತ ಹೇಳ್ತೀವಿ. ಇಂಗ್ಲೀಷ್ ಕ್ಯಾಪಿಟಲ್ ಲೆಟರ್ ಎನ್ನಿಂದ ಅದನ್ನು ರೆಪ್ರೆಸೆಂಟನ್ನು ಮಾಡ್ತಾ ಹೋಗ್ತೀವಿ. ನೋಡಿ, ಆ ಸೆಟ್ಟನ್ನು ಈ ಥರ ಬರಿತೀವಿ, ಎನ್ ಈ ಸಿಕ್ಕಿಟ್ಟು ಯಾವುದೇ ಸೆಟ್ಟನ್ನು ಬರೆಯುವಾಗ ಫ್ಲವರ್ ಬ್ರಾಕೆಟನ್ನು ಯೂಸ್ ಮಾಡಬೇಕಾಗುತ್ತೆ. ನೋಡಿ, ನ್ಯಾಚುರಲ್ ನಂಬರ್ಸು 1 ಸ್ಟಾರ್ಟ್ ಆಗಿ ಕಂಟಿನ್ಯೂ 1, 2, 3, 4, 5 ಈಗ ಕಂಟಿನ್ಯೂಷನ್, ಇಟ್ಸ್ ಎಂಡ್ಲೆಸ್, ಇದು ಹೋಗ್ತಾನೇ ಇರುತ್ತೆ. ನೆಕ್ಸ್ಟ್ ಟೈಪ್ ಆಫ್ ನಂಬರ್ ಈಸ್ ಹೋಲ್ ನಂಬರ್. ಹಾಗಾದರೆ ಹೋಲ್ ನಂಬರ್ ಅಂದರೆ ಏನು ಅಂತ ನೋಡಿದರೆ, ಆಲ್ ಕೌಂಟಿಂಗ್ ನಂಬರ್ಸ್ ಟುಗೆದರ್ ವಿತ್ 0. ಅಂದರೆ ಕೌಂಟಿಂಗ್ ನಂಬರ್ಸ್ ಅಂದರೆ 1 ಸ್ಟಾರ್ಟ್ ಆಗುತ್ತೆ, ಅದ್ರ ಜೊತೆಗೆ 0 ಸೇರಿಸ್ಕೊಂಡ್ರೆ ಅವಾಗೇನಾಗುತ್ತೆ, ಹೋಲ್ ನಂಬರ್ಸ್ ಅಂತ ಹೇಳ್ತಾ ಹೋಗ್ತೀವಿ. ಸೆಟ್ ಆಫ್ ಹೋಲ್ ನಂಬರ್ಸ್ ಆರ್ ರೆಪ್ರೆಸೆಂಟೆಡ್ ಬೈ ಇಂಗ್ಲೀಷ್ ಕ್ಯಾಪಿಟಲ್ ಲೆಟರ್ ಡಬ್ಲ್ಯೂ. ಅದನ್ನು ನಾವು ಡಬ್ಲ್ಯೂಯಿಂದ ರೆಪ್ರೆಸೆಂಟ್ ಮಾಡ್ತೀವಿ. ನೋಡಿ, ಇಲ್ಲಿ ಬರ್ತೀವಿ, ಈ ಥರ ಸೆಟ್ಟನ್ನು ಹೋಲ್ ನಂಬರ್ ಸೆಟ್ ಬರ್ತೀವಿ. ಹಾಗಾದರೆ ಹೋಲ್ ನಂಬರಲ್ಲಿ ಸ್ಮಾಲೆಸ್ಟ್ ಹೋಲ್ ನಂಬರ್ ಯಾವುದು ಅಂತ ಕೇಳಿದರೆ 0 ಆಗಿರುತ್ತೆ. ಅದೇ ನ್ಯಾಚುರಲ್ ನಂಬರಲ್ಲಿ ಸ್ಮಾಲೆಸ್ಟ್ ನ್ಯಾಚುರಲ್ ನಂಬರ್ ಯಾವುದು ಅಂತ ಕೇಳಿದರೆ ಯಾವುದಾಗಿರುತ್ತೆ, 1 ಆಗಿರುತ್ತೆ. ಓಕೆ, ಬಿಗ್ಗೆಸ್ಟ್ ನಂಬರ್ ಯಾವುದು ಅಂದರೆ ನಾವು ಎರಡರಲ್ಲೂ ಬಿಗ್ಗೆಸ್ಟ್ ನಂಬರನ್ನು ಹೇಳೋಕ್ಕೆ ಸಾಧ್ಯ ಇಲ್ಲ. ನೆಕ್ಸ್ಟ್, ಹೋಲ್ ನಂಬರಲ್ಲಿ ಸಮ್ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳು ಬರ್ತಾ ಹೋಗುತ್ತೆ. ಏನಪ್ಪ ಅಂದರೆ, 0 ಈಸ್ ದ ಓನ್ಲಿ ಹೋಲ್ ನಂಬರ್ ವಿಚ್ ಈಸ್ ನಾಟ್ ನ್ಯಾಚುರಲ್ ನಂಬರ್. ಅಂದರೆ 0 ಅನ್ನೋದು ಹೋಲ್ ನಂಬರ್, ಅದು ನ್ಯಾಚುರಲ್ ನಂಬರ್ ಆಗೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅದು ಕೌಂಟಲ್ಲಿ ನಾವು ಕೌಂಟ್ ಅಂತ ಹೇಳಿದಾಗ 0 ಅಂತ ನಾವು ಸೇರಿಸ್ಕೊಂಡು ಶುರುವಾಗೋದು 1. ಹಾಗಾಗಿ 0 ಬರೋದು ಯಾವುದರಲ್ಲಿ, ಹೋಲ್ ನಂಬರಲ್ಲಿ, ನ್ಯಾಚುರಲ್ ನಂಬರಲ್ಲಿ ಅದು ಬರಲ್ಲ. ಅದೇ ಸೆಕೆಂಡ್ ಪಾಯಿಂಟ್, ಎವೆರಿ ನ್ಯಾಚುರಲ್ ನಂಬರ್ ಈಸ್ ಎ ಹೋಲ್ ನಂಬರ್. ಎಲ್ಲ ನ್ಯಾಚುರಲ್ ನಂಬರ್ಗಳು ಸಹ ಏನಾಗಿರುತ್ತೆ, ಹೋಲ್ ನಂಬರ್ ಆಗಿರುತ್ತೆ. ಇನ್ನೊಂದು ನೆನಪಿಟ್ಕೊಳ್ಳಿ ಪಾಯಿಂಟು, ಎವೆರಿ ಹೋಲ್ ನಂಬರ್ ಈಸ್ ನಾಟ್ ಎ ನ್ಯಾಚುರಲ್ ನಂಬರ್. ಎಲ್ಲ ಹೋಲ್ ನಂಬರ್ಗಳು ನ್ಯಾಚುರಲ್ ನಂಬರ್ ಆಗಿರಲ್ಲ. ಯಾಕೆ ಅಂದರೆ ಹೋಲ್ ನಂಬರಲ್ಲಿ 0 ಇರುತ್ತೆ, ಹಾಗಾಗಿ ಎಲ್ಲ ಹೋಲ್ ನಂಬರ್ ಅಂದಾಗ 0 ಸೇರಿಸ್ಕೊಂಡಿರುತ್ತೆ. ಬಟ್ 0 is not a ನ್ಯಾಚುರಲ್ ನಂಬರ್. ಅರ್ಥ ಆಗ್ತಿದೆಯಾ? ಹಾಗಾಗಿ ಈ ಪಾಯಿಂಟ್ ಏನು, ಎವೆರಿ ನ್ಯಾಚುರಲ್ ನಂಬರ್ ಈಸ್ ಎ ಹೋಲ್ ನಂಬರ್ ಆಗಿರುತ್ತೆ. ನೆಕ್ಸ್ಟ್, ಇಂಟೀಜರ್ಸ್. ಹಾಗಾದರೆ ಇಂಟೀಜರ್ಸ್ ಅಂದರೆ ಏನು ಅಂತ ನೋಡೋದಾದರೆ, ನೋಡಿ, ಆಲ್ ಹೋಲ್ ನಂಬರ್ಸ್ ಟುಗೆದರ್ ವಿತ್
ನೆಗೆಟಿವ್ ಆಫ್ ಕೌಂಟಿಂಗ್ ನಂಬರ್ಸ್ ಅಂದರೆ ಎಲ್ಲ ಒನ್ ನಂಬರ್ಸ್ 0, 1, 2, 3, 4 ಇದೆಯಲ್ಲ ಆ ಎಲ್ಲ ನಂಬರ್ಸು ಜೊತೆಗೆ ನೆಗೆಟಿವ್ ಕೌಂಟಿಂಗ್ ನಂಬರ್ಸ್ ಅಂದರೆ -1, -2 ಈ ಥರ ಎಲ್ಲದನ್ನು ಸೇರಿಸ್ಕೊಂಡ್ರೆ ಅವಾಗ ಬರೋದೇ ನಂಬರ್ ಯಾವುದು ಇಂಟೀಜರ್ಸ್ ಆಗಿರುತ್ತೆ ನೋಡಿ ಸೆಟ್ ಆಫ್ ಇಂಟೀಜರ್ಸ್ ಆರ್ ರೆಪ್ರೆಸೆಂಟೆಡ್ ಬೈ ಝೆಡ್ ಝೆಡ್ಡಿಂದ ರೆಪ್ರೆಸೆಂಟ್ ಮಾಡ್ತೀವಿ ನೋಡಿ ಈಗ ನ್ಯಾಚುರಲ್ ನಂಬರ್ನ ಎನ್ ಅಂತ ಹೇಳಿದ್ವಿ ನ್ಯಾಚುರಲ್ ಎನ್ ಬಂತು ಹೋಲ್ ನಂಬರನ್ನು ಡಬ್ಲ್ಯೂ ಅಂತ ತಗೊಂಡ್ವಿ ಯಾಕಂದರೆ ಡಬ್ಲ್ಯೂ ಹೋಲ್ ನಂಬರಲ್ಲಿ ಡಬ್ಲ್ಯೂ ಬಂತು ಆದರೆ ಇಂಟೀಜರ್ಸಲ್ಲಿ ಐ ಇದ್ದರೂ ಸಹ ನಾವು ಝೆಡ್ಡಿಂದ ಯಾಕೆ ರೆಪ್ರೆಸೆಂಟ್ ಮಾಡ್ತೀವಿ ಅಂದರೆ ಅದಕ್ಕೊಂದು ಯಾಕೆ ಅಂತ ಹೇಳಿದರೆ ದ ನೊಟೇಷನ್ ಝೆಡ್ ಕಮ್ಸ್ ಫ್ರಮ್ ದ ಫಸ್ಟ್ ಲೆಟರ್ ಆಫ್ ದ ಜರ್ಮನ್ ವರ್ಡ್ ಝೆಲೆನ್ ನೋಡಿ ಫಸ್ಟ್ ಲೆಟರ್ ಆಫ್ ಜರ್ಮನ್ ವರ್ಡ್ ಝೆಲೆನ್ ಅನ್ನೋ ಪದದಿಂದ ಯಾವ್ದು ಬಂದಿದೆ ಇಂಟೀಜರ್ ಅನ್ನೋದು ಬಂದಿದೆ ಹಾಗಾದರೆ ಏನು ವಿಚ್ ಮೀನ್ಸ್ ನಂಬರ್ ಅಥವಾ ಅದಕ್ಕೆ ಇನ್ನೊಂದು ಅರ್ಥ ಇದೆ ಟು ಕೌಂಟ್ ಅಂತ ಹೇಳ್ತೀವಿ ಝೆಲೆನ್ ಅಂತ ಹೇಳಿದರೆ ಟು ಕೌಂಟ್ ಅಂತ ಹಾಗಾಗಿ ಆ ಝೆಲೆನಿನ ಝೆಡ್ ಅನ್ನೋ ಪದವನ್ನು ನಾವೇನು ಮಾಡಿದ್ವಿ ಇಂಟೀಜರ್ಸ್ಗೆ ತೊಗೊಂಡಿದ್ವಿ ನೋಡಿ ಆ ಸೆಟ್ಟನ್ನು ಈ ಥರ ಬರಿತೀವಿ ನಾವು ಏನು ಝೆಡ್ ಈಸ್ ಈಕ್ವಲ್ ಟು -1, -2, -3 ಆ -3 ಇನ್ನೂ ಇದೆ ನಂಬರ್ಸ್ -4, -5 ಇದೆ 0, 1, 2, 3, 4 ಈಗ ಇಲ್ಲಿ ಇಂಟೀಜರ್ಸಲ್ಲಿ ಬಿಗ್ಗೆಸ್ಟ್ ಇಂಟೀಜರ್ ಯಾವುದು ಅಂತ ಹೇಳಿದರೆ ಹೇಳಕ್ಕೆ ಬರಲ್ಲ ಸ್ಮಾಲೆಸ್ಟ್ ಇಂಟೀಜರ್ ಯಾವುದು ಅಂದರೆ ಅದನ್ನು ಹೇಳಕ್ಕೆ ಬರಲ್ಲ ಯಾಕಂದರೆ ಎರಡೂ ಕಡೆ ಇನ್ಫೈನೈಟ್ ಆಗಿರುತ್ತೆ ಹೇಳಕ್ಕೆ ಬರಲ್ಲ ಇಂಟೀಜರ್ಸನ್ನು ಟೂ ಟೈಪ್ಸಾಗಿ ನಾವು ಡಿವೈಡ್ ಮಾಡ್ಕೊತೀವಿ ಪಾಸಿಟಿವ್ ಇಂಟೀಜರ್ಸ್ ಆ್ಯಂಡ್ ನೆಗೆಟಿವ್ ಇಂಟೀಜರ್ಸ್ ಹಾಗಾದರೆ ಪಾಸಿಟಿವ್ ಇಂಟೀಜರ್ಸ್ ಅಂದರೆ ಏನು ಅಂದರೆ ಸೆಟ್ ಆಫ್ ಆಲ್ ಪಾಸಿಟಿವ್ ಇಂಟೀಜರ್ಸ್ ಆರ್ ಕಾಲ್ಡ್ ಪಾಸಿಟಿವ್ ಇಂಟೀಜರ್ಸ್ ಅಂದರೆ ಆ ಪಾಸಿಟಿವ್ ಇಂಟೀಜರ್ಸಲ್ಲಿ ಇಂಟೀಜರ್ಸಲ್ಲಿ ಪಾಸಿಟಿವ್ ಆಗಿರುವ ಎಲ್ಲ ನಂಬರ್ಗಳನ್ನು ಸಹ ನಾವು ಪಾಸಿಟಿವ್ ಇಂಟೀಜರ್ ಅಂತ ಹೇಳ್ತೀವಿ ನೋಡಿ ಪಾಸಿಟಿವ್ ಇಂಟೀಜರ್ಸ್ ಆರ್ ರೆಪ್ರೆಸೆಂಟೆಡ್ ಬೈ ಝೆಡ್ ಪ್ಲಸ್ ಈ ಥರ ರೆಪ್ರೆಸೆಂಟ್ ಮಾಡ್ತೀವಿ ಈ ಥರ ಬರ್ತೀವಿ ನೋಡಿ ಝೆಡ್ ಪ್ಲಸ್ ಈಸ್ ಈಕ್ವಲ್ ಟು 1, 2, 3, 4 ಆ ಒಂದು ಅಂದರೆ ಹಿಂದಡೆಗೆ ಪಾಸಿಟಿವ್ ಪ್ಲಸ್ ಇದ್ದೇ ಇರುತ್ತೆ ಹಾಗೆ +1, +2, +3, +4 ಅವು ಪಾಸಿಟಿವ್ ಇಂಟೀಜರ್ಸ್ ಆಗಿರುತ್ತೆ ಅದೇ ರೀತಿ ನೆಗೆಟಿವ್ ಇಂಟೀಜರ್ಸ್ ಅಂದರೆ ಸೆಟ್ ಆಫ್ ಆಲ್ ನೆಗೆಟಿವ್ ಇಂಟೀಜರ್ಸ್ ಆರ್ ಕಾಲ್ ನೆಗೆಟಿವ್ ಇಂಟೀಜರ್ಸ್ ಆಗಿರುತ್ತೆ ದೀಸ್ ನೆಗೆಟಿವ್ ಇಂಟೀಜರ್ಸ್ ಆರ್ ರೆಪ್ರೆಸೆಂಟೆಡ್ ಬೈ ಝೆಡ್ -, ಸೆಟ್ ಈ ಥರ ಇರುತ್ತೆ ಈಗ ನಾವು ಇಷ್ಟನ್ನು ಕಲ್ತ್ಕೊಳ್ಳೋಣ